ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ನಮಗೆ ನಿಮ್ಮ ಮೇಲೆ ಕೋಪ ಇರೋದು ನಿಜ ಚಿಕ್ಕಮ್ಮ, ಆದ್ರೆ ಈಗಲೂ ನೀವು ಬದಲಾದ್ರೆ ನಾವು ನಿಮ್ಮನ್ನ ಒಪ್ಕೋತೀವಿ. ನಿಜಾನೋ ಸುಳ್ಳು, ತಪ್ಪಲಿಗಳಾಗಿದ್ದು ನಮಗೆ ತಾಯಿ ಪ್ರೀತಿ ಸಿಕ್ಕಿದ್ದು ನಿಮ್ಮಿಂದ. ಆ ಋಣ ನಮ್ಮ ಮೇಲಿದೆ. ಹೌದು ಚಿಕ್ಕಮ್ಮ, ಇಷ್ಟು ದಿನ ಏನಾಯ್ತೋ ಎಲ್ಲ ಮರ್ತು ಬಿಡೋಣ. ನಾವು ನೀವು ಸಾಕಿರೋ ಮಕ್ಕಳು, ನಿಮ್ ಕಣ್ಮುಂದೆನೆ ಬೆಳೆದಿರೋರು. ಬದಲಾಗಿ ಬನ್ನಿ, ಮತ್ತೆ ಆ ಮನೆಗೆ ಹೋಗಿ ನಾವೆಲ್ಲರೂ ಖುಷಿ ಖುಷಿಯಾಗಿರೋಣ. ಶಾರ್ವರಿ, ಮಕ್ಕಳೆಲ್ಲ ಇಷ್ಟು ಹೇಳಿದ್ರು ನಿನ್ನ ಮನಸ್ಸು ಬದಲಾಗ್ಲಿಲ್ವಮ್ಮ? ಎಷ್ಟೇ ಆದ್ರೂ ಹಾವು ವಿಷ ಕಾರ್ದೇ ಇರತ್ತ. ಕಲ್ಲಂತ ಮನಸ್ಸು ನೋಳಿಯವಳು ಇವಳು ಕರಗ್ತಾಳ. ಬದ್ಲಾಗಲ್ಲ ಇವಳು. ನಮ್ಮಪ್ಪನ್ ಕೊಂದ ಹಾಗೆ ಇನ್ನು ಅದೆಷ್ಟು ಜನನ ಸಾಯಿಸ್ತಾಳೋ ಏನೋ. ನನ್ ತಂದೆ ಆತ್ಮಕ್ ಶಾಂತಿ ಸಿಗ್ಬೇಕು ಅಂದ್ರೆ ಇವಳಕ್ ಶಿಕ್ಷೆ ಆಗ್ಲೇಬೇಕು. ಆಗ್ಲೇ ನಮ್ಮಪ್ಪನ್ ಸಾವಿಗೆ ನ್ಯಾಯ ಸಿಗೋದು. ಇವಳನ್ನ ನೋಡು ಶಾರ್ವರಿ, ಕೆಲವರು ಚಿಕ್ಕ ಚಿಕ್ಕ ತಪ್ಪು ಮಾಡ್ತಾರೆ, ಇನ್ನು ಕೆಲವರು ನಿನ್ನ ಹಾಗೆ ದೊಡ್ಡ ದೊಡ್ಡ ತಪ್ಪು ಮಾಡ್ತಾರೆ. ತಪ್ಪು ಹೇಗೆ ಇದ್ರೂ ಕೂಡ ಅದಕ್ಕೆ ತಕ್ಕ ಶಿಕ್ಷೆ ಆಗ್ಲೇಬೇಕು. ಅದಕ್ಕೂ ಮುಂಚೆ ತಪ್ಪು ಮಾಡಿದವರಿಗೆ ಅದರ ಅರಿವಾಗಬೇಕು, ಪಶ್ಚಾತ್ತಾಪ ಪಡಬೇಕು. ನೋಡು ಶಾರ್ವರಿ, ಇಲ್ಲಿ ಎಲ್ಲರೂ ನಿನ್ನನ್ನ ಪ್ರೀತಿಸ್ತಾರೆ, ಆದರೆ ನೀನು ಮಾಡಿರೋ ತಪ್ಪುಗಳಿಂದ ಅವರ ಮನಸ್ಸಿಗೆ ನೋವಾಗಿದೆ. ಹಾಗಂತ ಅವರು ನಿನ್ನನ್ನ ದ್ವೇಷ ಮಾಡ್ತಾ ಇಲ್ಲ. ಈಗಲೂ ನೀನು ಬದಲಾದರೆ ಎಲ್ಲರೂ ನಿನ್ನನ್ನ ಒಪ್ಕೊಳ್ಳೋಕೆ ಸಿದ್ಧವಾಗಿದ್ದಾರೆ. ಹೌದು ಶಾರ್ವರಿ, ನಾವೆಲ್ಲರೂ ಖುಷಿ ಖುಷಿಯಾಗಿರ್ಬೋದಾಗಿತ್ತು. ಆದ್ರೆ ನಿನ್ ಕೆಟ್ಟ ದ್ವೇಷದಿಂದ ಹೀಗೆಲ್ಲ ಆಗೋಯ್ತು. ನಾವೆಲ್ಲರೂ ನಿನ್ನನ್ನು ಕ್ಷಮಿಸೋದಕ್ಕೆ ರೆಡಿಯಾಗಿದ್ದೀವಿ. ನೀವೆಲ್ಲರೂ ಯಾಕಿಷ್ಟು ಒಳ್ಳೆಯವರು? ನಾನು ನಿಮ್ಗೆಲ್ಲ ಎಷ್ಟು ಕೆಟ್ಟದ್ ಮಾಡಿದ್ದೀನಿ, ನಿಮ್ಗೆಲ್ಲ ತೊಂದರೆ ಕೊಟ್ಟಿದ್ದೀನಿ, ಹಿಂಸೆ ಕೊಟ್ಟಿದ್ದೀನಿ, ನೋವು ಕೊಟ್ಟಿದ್ದೀನಿ. ಆದ್ರೂ ಅದನ್ನೆಲ್ಲ ಮರೆತು ಮತ್ತೆ ನನ್ನನ್ನ ನಿಮ್ ಜೊತೆ ಕರ್ಕೊಂಡು ಹೋಗ್ಬೇಕು ಅನ್ಕೋತಿದ್ದೀರ. ಇದನ್ನೆಲ್ಲ ನೋಡಿದ್ರೆ ನನ್ನ ಬಗ್ಗೆ ನನಗೆ ನಾಚಿಕೆ ಆಗ್ತಾ ಇದೆ. ಇಲ್ಲ, ನಿಮ್ಮಂತ ಒಳ್ಳೆ ಮನ್ಸಿರೋರ್ ಮಧ್ಯೆ ಬಾಳೋ ಅಂತ ಅರ್ಹತೆ ನನಗಿಲ್ಲ.
ನಾನು ಪಾಪಿ. ನನಗ್ ಶಿಕ್ಷೆ ಆಗ್ಲೇಬೇಕು. ನಾನು ಪೊಲೀಸ್ ಅವ್ರಿಗೆ ಸರೆಂಡರ್ ಆಗ್ತೀನಿ. ಆಯಸ್ಸು ಅದೃಷ್ಟ ಇದ್ರೆ ಶಿಕ್ಷೆ ಮುಗಿದ್ಮೇಲೆ ಮತ್ತೆ ಬಂದು ನಾನು ನಿಮ್ ಜೊತೆ ಸೇರ್ತೀನಿ. ನಿಮ್ಮೆಲ್ಲರ ಮಾತುಗಳಿಗಿಂತ ನನ್ ಮನ್ಸನ್ನ ಕರಗಿಸಿದ್ದು ಪುಟ್ಟ ಮೀರಾ. ಇವಳ ಮುಖ ನೋಡ್ತಾ ಇದ್ದ ಹಾಗೆ ನನ್ನ ದ್ವೇಷ ರೋಷ ಎಲ್ಲಾನು ಬಿಟ್ಟು ಇವಳ ಜೊತೆ ಆಟ ಆಡ್ತಾ ಖುಷಿಯಾಗಿದ್ಬಿಡೋಣ ಅನ್ನಿಸ್ತು. ಇವಳು ನನ್ ಜೊತೆ ಇದ್ದಷ್ಟು ದಿನಾನು ನನ್ನನ್ನು ನಾನು ಮರೆತು ಮಗುವಿನ ಹಾಗಿದ್ದೆ, ಖುಷಿಯಾಗಿದ್ದೆ. ಮೀರಾ ಮುಗ್ಧತೆ ನನ್ನ ಮನ್ಸನ್ನೇ ಬದಲಾಯಿಸ್ಬಿಡ್ತು. ಪುಟ್ಟ, ನೀನ್ ಚೆನ್ನಾಗಿರ್ಬೇಕು, ನೀನ್ ಸಂತೋಷವಾಗಿರ್ಬೇಕು, ನಿನ್ಕೊಂದ್ ಸ್ವಲ್ಪನೂ ನೋವಾಗ್ಬಾರ್ದು. ನೀನ್ ಚೆನ್ನಾಗಿರ್ಬೇಕು ಅಂದ್ರೆ ಇವರೆಲ್ಲರೂ ನಿನ್ ಜೊತೆ ಆ ಮನೆ ನಂದ ಗೋಕುಲ. ನಂದ ಗೋಕುಲಕ್ಕೆ ನೀನು ಪುಟ್ಟಲಕ್ಷ್ಮಿ. ನಿನ್ನ ಇವರೆಲ್ಲರೂ ಚೆನ್ನಾಗಿ ನೋಡ್ಕೊಂತಾರೆ. ಇವ್ರನ್ನ ನಿನ್ನಿಂದ ದೂರ ಮಾಡಲ್ಲ.